Hello friends, Assalamu alaikum. Welcome back to my channel. Indundale chicken spring roll. എത്ര ഈസി ചൊന്നെങ്കൊണ്ടല്ലേ ചൊമ്മ ഈസി തെല്ല് ഇൻഗ്രീഡിയൻസ് നല്ല ടേസ്റ്റി ആയിട്ട് മാടും എങ്ങനെ ആക്കറിച്ചൊന്നോട്ട് വീഡിയോ നോക്കോರು ಫಸ್ಟ್ ಕೂಡ ಬೋನ್ಲೆಸ್ ಪೀಸ್ ಚಿಕನ್ಡೆ ಚಂದ ಕಲ್ಗಿಟ್ಟುಂಡಲೆ ಅರೆಪೆಲಿಟ್ಟು ಬೆಚ್ಚಿರ ತಣ್ಣೀರಂಶ ஒரு ತೆಲ್ಲು ಮಿಕ್ಕುತ್ತೀರ ಈ ಚಿಕನ್ ಪೀಸಲು ಅಲಕ್ಕ ತಣ್ಣಿ ಎಲ್ಲ ಡ್ರೈ ಆಯಿಲ್ ಪಿನ್ನೆ ಮಿಕ್ಸಿ ಜಾರಿಗೆ ಇಡೋರು ಜಂಡು ಚೀಸ್ ಸ್ಲೈಸ್ ಇಟ್ಟರೆ ಚೀಸ್ ಇನ್ನೆಂಗಿಡೋರು ಇನ್ನಿಲ್ಲೆಂಗೆ ಬೇನು ಉಂಟೆಂದಿಲ್ಲ ಚೀಸ್ ಆಪ್ಷನಲ್ ഒരു ഇടീ ಬೆಳ್ಳುಳ್ಳಿ ಚಂದ ತೋಲೆಲ್ಲ എടുത്തിട്ടുണ്ടല്ലേ ಇದಕ್ಕಿಟ್ಟರೆ ನಾನು ಬೆಳ್ಳುಳ್ಳಿ ಯಾರು ಇಟ್ಟೆಂಗೆ നല്ല ಟೇಸ್ಟಿ ಆವಡಿದು ಎತ್ತರ ಖಾರ ಬೇನು ಅತ್ತರ ಕಾಯಿ ಮೊಲು ಬೇನಾಯ್ತರ ಉಪ್ಪು ಚೀಸ್ ಇಟ್ಟೆ ಸಬೋಲು ನಾನು ಕೂಡ ತೆಲ್ಲುಪ್ಪಿಟ್ಟುಂಟುಲೆ ಇದಕ್ಕಿಪ್ಪ ತನ್ನಿಯಂದುം ಬೀತಾಂಟು ಅಂಗನ್ಮೆ ಗ್ರೈಂಡ್ ಹಾಕೊಂಡು ತಣ್ಣೀರೆ ಪಸೆ ஒரு ತೆಲ್ಲುಂ ಬೀತ போவாണ്ട ಅಂಗನ್ಮೆ നല്ല ನೈಸಾയിട്ട് ಗ್ರೈಂಡ್ ಹಾಕೋರು ಇಪ್ಪ ನಾ ಗ್ರೈಂಡ್ ಹಾಕಿದ್ರೆ ஒரு ಎಡ್ತಿಗಿಟ್ಟು ಉಂಟುಲೆ ನಂಡೆ ಪಿನ್ನೋರ್ ಚಾನಲ್ ನಾನು ಓಪನ್ ಹಾಕಿದೆ ಕನ್ನಡ ಫುಡ್ ವ್ಲಾಗ್ಸ್ ಉಂಟು ನಿಂಗೆ ಆರ ಹಿಂಗೆ ಕನ್ನಡತೆ ಫ್ರೆಂಡ್ಸ್ ರಂಗಲ್ಲಿ ಹಿಂಗೆ ಉಂಡಲ್ಲಿ ಅಂಕ ಲಿಂಕ್ರೆ ಶೇರ್ ಹಾಕಿಟ್ಟು ಸಬ್ಸ್ಕ್ರೈಬ್ ಅವನಿಗೂ ಸಪೋರ್ಟ್ ಹಾಕೋರು ನಿಂಕು ಮಿಸ್ಟಿಂದೆಂಗೆಲ್ಲ ಆ ವೀಡಿಯೋಸ್ ಎಲ್ಲ ನೋಕ പിന്നെ ഒരു നീരുള്ളിയുടെ ഞാൻ ചെറിയ കട്ടാക്കിയിട്ട് ഇട്ടേ നീരുള്ളിയുടെ ഇട്ടിട്ട് ഇതിലിപ്പോൾ ചന്ദനങ്ങ മിക്സ് ആക്കും ചിക്കൻ നീരുള്ളിയെല്ലാം ഒട്ടിക്കണല്ലേ മിക്സ് ആയിട്ട് ನೆಕ್ಸ್ಟ್ ಇಪ್ಪ ಸ್ಪ್ರಿಂಗ್ ರೋಲ್ ಶೀಟ್ ಬಂಡಲೆ ರೆಡಿಮೇಡ್ ಶೀಟ್ ಇದೇ ಶೀಟ್ ಯೂಸ್ ಹಾಕಿಟ್ಟು ಈ ಸ್ಪ್ರಿಂಗ್ ರೋಲ್ ಹಾಕೋರು നല്ല ಟೇಸ್ಟಿ ಅವಡು ಪರ್ತುಲ್ ಫುಲ್ಲು ಕ್ರಂಚಿ ಆಯ್ತು ಉಲ್ಗತ್ತಲ ಸಾಫ್ಟ್ ಜ್ಯೂಸಿ ಬಲ್ತೆ ಚಿಕನ್ ತಿನ್ನೋಕೆ ಭಾರಿ ಒಂದು ಟೇಸ್ಟಿ ಅವಡು ಫ್ರೆಂಡ್ಸ್ ನೀವು ಅವ್ರಕ ಬೇನಿಂಗ್ ಟ್ರೈ ಹಾಕಿಟ್ಟು ನೋಕೋರು ಚೊಮ್ಮೆ ಸಿಂಪಲ್ ಆಯ್ತುಂಡಲ್ಲೇ ಸ್ಪ್ರಿಂಗ್ ರೋಲ್ ಶೀಟ್ ನಿಂಗೆ ಸೂಪರ್ ಮಾರ್ಕೆಟ್ಲೆಲ್ಲ ಕಿಟ್ರು ಕರೆಕ್ಟ್ ಸೆಂಟರ್ಲಿ ಬೆಚ್ಚಿಟ್ಟು ಫೋಲ್ಡ್ ಹಾಕೋರು ಅಪ್ಪ ಸ್ಪ್ರಿಂಗ್ ರೋಲ್ಡ್ ಶೇಪ್ ಕರೆಕ್ಟ್ ಆയിട്ട് ಬಂದು പിന്നെ ಚಿಕನ್ ಅದೇ ಬಲ್ಲೆ 1 ಟೇಬಲ್ ಸ್ಪೂನ್ ಮಾತ್ರ ಇದಕ್ಕಿಡೋರು ಯಾರ ಓವರ್ ಮಸಾಲೆ ಬಲೆ ನೊರಿಕೊಂಡ ಚೊಮ್ಮೆ ತೋರ ಬಲೆ ಹಾಕೊಂಡ ಸ್ಪ್ರಿಂಗ್ ರೋಲ್ ಆ ಎತ್ತರ ಸಪೂರ್ತು ಇങ്ങനെ ಫೋಲ್ಡ್ ಹಾಕಿಟ್ಟು ಎಡ್ಕೋರು ತಿನ್ನೋಗುಮ್ ನಲ್ಲವಡು ಕಾಣೋಗುಮ್ ಚಂದ ಕಾಂಡಪ್ಪ ಅಪ್ಪ ಮಸಾಲೆ ನಿಂಕುಂಡಲ್ಲಿ ಪ್ರಿಪೇರ್ ಹಾಕಿದ್ಲು 10-12 ಸ್ಪ್ರಿಂಗ್ ರೋಲ್ ಹಾಕಿಟ್ಟು ಮೆಡ್ಕ ನೆಕ್ಸ್ಟ್ ಇങ്ങനെ ಫೋಲ್ಡ್ ಹಾಕಿಟ್ಟು ಮೈದಾ ಪಿಟ್ಟು ಒರೆಸಿಟ್ಟು ಸ್ಪ್ರಿಂಗ್ ರೋಲ್ಡೆ ಕರೆಕ್ಟ್ ಆയിട്ട് ಪತಿ ಬಿಡುವಾಟಿ ಹೆಂಗಾಯ್ತು நீங்கள் പിന്നെ ഫ്രീസറിൽ ಬೇಕ್ರೆಂಗೆ ಸ್ಪ್ರಿಂಗ್ ರೋಲ್ಡಿಗೆನೆಲ್ಲ ಫೋಲ್ಡ್ ಹಾಕಿಟ್ಟು ಜಿಪ್ ಲಾಕ್ ಬ್ಯಾಗ ಅಲ್ಲೆಂಗೆ ಪ್ಲಾಸ್ಟಿಕ್ ರೇ ಫ್ರೀಸರ್ಲಿ ಬೇಕ್ರೆ ಬಾಕ್ಸ್ ಪಂಡಲ್ಲಿ ಹಂಗಂತೆ ಬಾಕ್ಸಲ್ಲೆಲ್ಲ ಬೆಚ್ಚಿಟ್ಟು ನಿಂಗೆ ಸ್ಟೋರ್ ಹಾಕ ಆಯಿಲ್ ಫಸ್ಟಿಗೆ ನಲ್ಲೆ ಬೆಚ್ಚಾಕ್ಯೋಲ್ಲೋರು ನಲ್ಲೆ ಬೆಚ್ಚಾಕಿಟ್ಟು ಸ್ಪ್ರಿಂಗ್ ರೋಲ್ಡ್ ಎಣ್ಣೆಗೆ ಇಡೊಂಬತ್ತಿಗೂ ತೀಡೆನಿಗೆ ಮೀಡಿಯಮ್ ಫ್ಲೇಮ್ ಹಾಕೋರು ಎಂದೆ ಚೊನ್ನೆಂಗೆ ಇದರ ಉಲ್ಗವುಲೆ ಪಚ್ಚೆಲ್ಲ ಚಿಕನ್ ಗ್ರೈಂಡ್ ಹಾಕಿಟ್ಟಿಟ್ಟದಲ್ಲಿ ಅದು ಕರೆಕ್ಟಾയിട്ട് ಬೇವಣ್ಣಲ್ಲಿ ಅದಕ್ಕೆ ಬೇನಾയിട്ട് തീ ಜೋರ್ಲು ಬೆಚ್ಚಂಗೆ ಎಂದವಡು ಒರ್ಕಲೆ ಸ್ಪ್ರಿಂಗ್ ರೋಲೆಲ್ಲ ಕಾഞ്ഞിട്ട് ಕರ್ഞ്ഞിട്ട് ಬಿಟ್ಟು ಉಲ್ಗತೆ ಚಿಕನ್ ಬೆಂದಿಟ್ಟಿಕ್ಕಿಲ್ಲ ಫಸ್ಟಿಗೆ തീ ಜೋರ್ಲಿಕ್ಕಟ್ಟು ಎಣ್ಣೆ ನಲ್ಲೆ ಬೆಚ್ಚ ಹೊಡ್ತೋಳು പിന്നെ മീഡിയം ഫ്ലെയിം ആക്കിയിട്ട് സമതാന്തത്തിൽ ഈ സ്പ്രിംഗ് റോളിൽ നല്ല ഗോൾഡൻ ബ്രൗൺ ആവടത്തര ഫ്രൈ ആക്കിയിട്ട് എടുക്കോರು ഇപ്പോൾ ನಾನು ಫ್ರೈ ಹಾಕಿದ್ರೆ ಕಟ್ ಹಾಕಿಟ್ಟು ಕಾಟ್ರೆ ನಾನು ನಿಂಗೆ ಸೌಂಡೆಲ್ಲ ಕಾಟೋನುಂಟು ನಿರ್ಕಿರಿ ವೀಡಿಯೋ ಹಾಕೊಂಬತ್ತು ಕಿಡ ಉಬುಲ್ ಪುಟ್ಟೊಂಡಿಕ್ಕಿರಾಲು ಮಕ್ಕ ಪಲ್ಕರ್ನಿ ಉಂಟಲ್ಲಿ ಇಕ್ಕಿರಾರು ವೀಡಿಯೋ ಇಷ್ಟ ಲೈಕ್ ಹಾಕೋರು ಫ್ರೆಂಡ್ಸ್.